ಎಸ್. ನೆಕ್ಸ್ಟ್ ನೋಡಿ, ಟಿ ಯು ಬಂದಾಗ ಟಿ ಯುದು ನೋಡ್ತಾ ಇದ್ದೀವಿ ನಾವು. ಓಕೆ, ಟಿ ಯು ಬಂದಾಗ ನಾವೇನು ಮಾಡಬೇಕು, ಒಂದು ಟ ಅಂತ ಹೇಳ್ತೀವಿ, ಟ್ಯೂ ಅಂತ ಹೇಳ್ತೀವಿ. ಇಲ್ಲಿ ಚ ನೋಡ್ತಾ ಇದ್ದೀವಿ. ಚ ಇನ್ನೆಲ್ಲಿ ಚ ಬರುತ್ತೆ ನೋಡೋಣ. ನೋಡಿ ಈ ಥರ ಆ್ಯಕ್ಚುವಲ್, ಆ್ಯಕ್ಚುವಲ್ ಟಿ ಯು ಇದೆಯಾ, ಇಲ್ಲಿ ಟಿ ಯು ಇದೆ ನೋಡಿ. ಆ್ಯಕ್ಚುವಲ್, ಆ್ಯಕ್ಚುವಲಿ, ಕನ್ಸೆಪ್ಚುವಲ್, ಕಾಂಟೆಕ್ಸ್ಚುವಲ್, ಕಾಂಟ್ರಾಕ್ಚುವಲ್, ಚ ಚ, ಪರ್ಪೆಚುವಲ್, ಇವೆಂಚುವಲ್, eventually, factual, fluctuations, intellectual, mortuary, mutual. ಸೊ ಟಿ ಯು ಇದೆ. ಟಿ ಯು ಬಂದಾಗ ಏನು ಹೇಳಬೇಕಿಲ್ಲ, ಈ ಪದಗಳಲ್ಲೆಲ್ಲ ಚ ಹೇಳಬೇಕು. ಓಕೆ, ಮ್ಯೂಚುವಲ್, ಆರ್ಬಿಚುರಿ, ಪರ್ಪೆಚುವೇಟ್, ಪಂಕ್ಚುವೇಷನ್, ritual, virtual, sanctuary. ಹಾಗೆ ಹ್ಯಾಬಿಚುವಲ್, ಸಿಚುವೇಶನ್, ಸ್ಪಿರಿಚುವಲ್, ಸ್ಪಿರಿಚುವಾಲಿಟಿ, ಟೆಕ್ಸ್ಚುವಲ್, ಕಂಗ್ರ್ಯಾಚುಲೇಷನ್ಸ್. ಓಕೆ, ಸೊ ಈ ಕಂಗ್ರ್ಯಾಚುಲೇಷನ್ಸ್ ನೋಡಿ, ಟಿ ಯುನ ನಾವು ಚ ಅಂತ ಹೇಳಬೇಕು. ಕಂಗ್ರ್ಯಾಚುಲೇಷನ್ಸ್. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯೋ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಗಿದಿರಬಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತು ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೆಯಲ್ಲಿರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ, ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು ಇಂಗ್ಲಿಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ, ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು, ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಕಂಗ್ರ್ಯಾಚುಲೇಷನ್ಸ್. ಓಕೆ, ರೈಟ್. ಸೊ ಗೊತ್ತಾಯ್ತಲ್ಲ. ಸೊ ಟಿ ಯು ಬಂದಾಗ ನಾವು ಈ ಥರ ಉಚ್ಚಾರಣೆ ಮಾಡಿದ್ವಿ. ಟಿ ಯು ಆದಮೇಲೆ ಡಿ ಯುದು ಇದೇ ಸಮಸ್ಯೆ. ಡಿ ಯು ಬಂದಾಗ ನಾವು ಕಾಮನ್ ಆಗಿ ನಿಮಗೆ ಫೋನಿಕ್ಸಲ್ಲಿ ಏನು ಹೇಳ್ಕೊಟ್ಟೆ, ಫೋನಿಕ್ಸ್ ಮತ್ತು ಬ್ಲೆಂಡಿಂಗಲ್ಲಿ ಡಿ ಯು ಬಂದಾಗ ಡ, ರೈಟ್. ಉದಾಹರಣೆಗೆ DUCK, ಡಕ್, ರೈಟ್. DUCK, ಡಕ್. DULL, ಡಲ್ ಅಲ್ವಾ. ಇದನ್ನು ಏನಂತ ಹೇಳಿದ್ವಿ, ಡ. ಸೊ ಇದು ವಾವೆಲ್ಲು, ಇದು ಕಾನ್ಸನೆಂಟು, VC. ಇದೇನಾಯಿತು, ದ. ಸೊ CVC ಬಂದಾಗಲೂ ನಾವು ಡ ಅಂತಲೇ ಪ್ರೊನೌನ್ಸ್ ಮಾಡ್ತಿದ್ವಿ. ಆದರೆ ತುಂಬ ವರ್ಡ್ಸಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಈಗ DU ಡ ಅಂತ ಉಚ್ಚಾರಣೆ ಆಗೋದು. DU ಬಂದಾಗ ನಾವು ಡ ಅಂತ ಎಲ್ಲೆಲ್ಲಿ ಹೇಳ್ತೀವಿ ನೋಡಿ. ಡಕ್, ಡಲ್, ಡಂಪ್, ಡಸ್ಟ್, ಡಕ್ಟ್, ಡಂಗ್, ಡಸ್ಟ್, ಡಚ್, ಡಂಕ್. ಹಾಂ, ಇಲ್ಲಿ ತುಂಬ ವರ್ಡ್ಸ್ ಇದೆ ಆ ಥರದ್ದು. ಬಟ್ ಡ್ಯೂ ಅಂತ ಏನು ಹೇಳ್ತೀವಿ ನೋಡಿ, ಡ್ಯೂ ಕೊನೆಯಲ್ಲಿ ಈ ಬಂದರೆ ಕಾಮನ್ ಆಗಿ DU ಬಂದರೆ ಡ್ಯೂ ಅಂತಲೇ ಹೇಳ್ತೀವಿ. ಡ್ಯೂಪ್, ಡ್ಯೂಪ್ಲಿಕೇಟ್, ಡ್ಯೂಟಿ, ಡ್ಯೂಲಿ, ಡ್ಯೂರಿಂಗ್. ಇಲ್ಲೆಲ್ಲ ನಾವು ಡ್ಯೂ ಅಂತಲೇ ಹೇಳ್ಬೇಕು. ಜಾಸ್ತಿ ವರ್ಡ್ಸು ಇಲ್ಲ, ಇರೋ ವರ್ಡ್ಸನ್ನು ನಾನು ಕೊಟ್ಟಿದ್ದೀನಿ ನಿಮಗೆ. ಅದೇ ಥರ ಡ್ಯೂಕ್, ಡ್ಯೂರಸ್, ಡ್ಯೂಪ್ಲೆಕ್ಸ್, ಡ್ಯೂರೇಷನ್, ಡ್ಯೂರಬಲ್. ಓಕೆ, ನೆಕ್ಸ್ಟ್ DU ಇದೆ, ಆದರೆ ಇಲ್ಲಿ ಸ್ವಲ್ಪ ಡೂ ಅಂತ ಹೇಳಬೇಕು. ಡ್ಯೂ ಅಂತ ಹೇಳಲ್ಲ, ಇಲ್ಲಿ ಡ್ಯೂಡ್ ಅಂತ ಹೇಳಲ್ಲ, ಡೂಡ್ ಅಂತ ಅದನ್ನು ಹೇಳ್ತೀವಿ. ಓಕೆನಾ. ನೆಕ್ಸ್ಟ್ ನೋಡಿ, DU ಅಂತ ಬಂದಾಗ ಡ ನೋಡಿದ್ವಿ, ಡ್ಯೂ ನೋಡಿದ್ವಿ, ಇನ್ನು ಜೂ ಬರುತ್ತೆ. DU ಬಂದಾಗ ಜೂ ಬರುತ್ತೆ. ಕಾಮನ್ ಆಗಿ ಜೂ ಅನ್ನೋ ಅಕ್ಷರಕ್ಕೆ ನಾವು JU ನ ಬಳಸ್ತೀವಿ. ಓಕೆ, JU. ಉದಾಹರಣೆಗೆ ಜುಪಿಟರ್, ಜೂಲಿಯಸ್. ಓಕೆ, JUನೇ ಜಾಸ್ತಿ ಬಳಸ್ತೀವಿ. ಜೂ ಅಂದರೆ JUಲಿ ಜಾಸ್ತಿ ವರ್ಡ್ಸ್ ಇಲ್ಲ ಜೂಗೆ, ಬಟ್ ಸ್ಟಿಲ್ DU ಬಂದಾಗ ಜೂ ಹೆಂಗಾಗುತ್ತೆ. ಎಕ್ಸಾಂಪಲ್ ನೋಡಿ, ಎಜುಕೇಷನ್,
ವಿದ್ಯಾಭ್ಯಾಸ, ಎಜುಕೇಷನ್. ಸೊ ಎಡು ಅಂತ ಹೇಳಲ್ಲ, ಎಡುಕೇಷನ್ ಅಂತ ಯಾರೂ ಹೇಳಲ್ಲ, ಎಜುಕೇಷನ್. ಎಜುಕೇಷನಿಗೆ ನಾವು ಬರಿಬೇಕಾದ್ರೆ ಈ ಜೆ ಯು ಬರಿತೀವ, ಎಜುಕೇಷನ್ ಇಲ್ಲ, ಡಿ ಯು ಬರಿತೀವಿ, ರೈಟ್? ಸೊ ಹಾಗಾದರೆ ಡಿ ಯುದು ಉಚ್ಚಾರಣೆ ಏನಾಗುತ್ತೆ? ಜು. ಎಜುಕೇಟ್, ಎಜುಕೇಷನ್. ಗ್ರ್ಯಾಜುಯೇಟ್, ಗ್ರ್ಯಾಜುಯೇಟ್, ಗ್ರ್ಯಾಜು. ಡಿ ಯು ಇದೆ ಬಟ್ ಅದನ್ನು ಜ ಅಂತ ಹೇಳ್ತೀವಿ, ಗ್ರ್ಯಾಜುಯೇಟ್. ಗ್ರ್ಯಾಜುವಲ್, ಗ್ರ್ಯಾಜುವಲ್. ಇಂಡಿವಿಜುವಲ್, ಇಂಡಿವಿಜುವಲ್. ರೆಸಿಜುವಲ್, ರೆಸಿಡುವಲ್ ಅಲ್ಲ, ರೆಸಿಜುವಲ್. ಆಮೇಲೆ ನೋಡಿ ಡಿ ಯು ಆರ್ ಇ ಎಲ್ಲೇ ಬರಲಿ ಅದನ್ನು ಜರ್ ಅಂತ ಹೇಳಿ. ಪ್ರೊಸೀಜರ್, ಪ್ರೊಸೀಡ್ಯೂರ್ ಅಲ್ಲ, ಪ್ರೊಸೀಜರ್, ಪ್ರೊಸೀಜರ್. ಓಕೆ, ಪ್ರೊಸೀಜರ್. ಸೊ ವಿಚಿತ್ರ ಅಂತ ಅನ್ಸುತ್ತೆ ನಿಮಗೆ, ಡಿ ಯು ಇದೆ ಆದರೆ ಜ ಅಂತ ಹೇಳ್ತಾ ಇದ್ದೀವಿ, ಪ್ರೊಸೀಜರ್. ಓಕೆ, ಹಾಗೆ ಸ್ಕೆಡ್ಯೂಲ್, ಸ್ಕೆಡ್ಯೂಲ್. ಯಾಕೆಂದರೆ ಸ್ಕೆಡ್ಯೂಲ್ ಅಂತ ಹೇಳ್ತಾರೆ, ಅದು ಸರಿಯಾದ ಉಚ್ಚಾರಣೆ ಸ್ಕೆಡ್ಯೂಲ್. ನಿಮಗೆ ಜ ಅಂತ ಅನ್ಸಲ್ಲ, ಅದು ಡಲ್ ಅಂತಲೇ ಅನಿಸುತ್ತೆ. ಆ್ಯಕ್ಚುಲಿ ಅದನ್ನು ಪ್ರೊನೌನ್ಸ್ ಮಾಡಬೇಕಾಗಿರೋದು ಸ್ಕೆಡ್ಯೂಲ್, ಸ್ಕೆಡ್ಯೂಲ್ ಅಲ್ಲ, ಸ್ಕೆಡ್ಯೂಲ್. ಓಕೆ, ಸೊ ನಿಮಗೆ ಅದು ಪ್ರೊನೌನ್ಸ್ ಮಾಡೋಕ್ಕಾದರೆ ಹೇಳಿ, ಅಥವಾ ಸ್ಕೆಡ್ಯೂವಲ್, ರೈಟ್? ಹಾಗೆ ಇದು ಮಾಡ್ಯೂಲ್. ನಮಗೆ ಮಾಡ್ಯೂಲ್ ಅಂತ ಅನಿಸುತ್ತೆ ಬಟ್ ಅದು ಮಾಡ್ಜಲ್, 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 ಸಣ್ಣದಾಗಿ. ಕರೆಕ್ಟ್ ಪ್ರೊನೌನ್ಸಿಯೇಷನ್ ಇದು. ಡಿಕ್ಷನರಿಲಿ ಹುಡುಕಿದ್ರೆ ನಿಮಗೆ ಇದೇ ಥರ ಪ್ರೊನೌನ್ಸಿಯೇಷನ್ ಸಿಗೋದು, ಮಾಡ್ಜಲ್ ಅಥವಾ ಮಾಡ್ಯೂಲ್, ಮಾಡ್ಯೂಲ್. ಓಕೆ, ರೈಟ್. ನೆಕ್ಸ್ಟ್ ನೋಡ್ಯೂಲ್, ನೋಡ್ಯೂಲ್, ನೋಡ್ಯೂಲ್. ನೆಕ್ಸ್ಟ್ ಫ್ರಾಡ್ಯುಲೆಂಟ್, ಫ್ರಾಡ್ಯುಲೆಂಟ್, ಫ್ರಾಡ್ಯುಲೆಂಟ್ ಅಲ್ಲ, ಫ್ರಾಡ್. ಇದು ಇಲ್ಲಿವರೆಗೆ ಬರೀ ಫ್ರಾಡ್ ಅಂತಿದೆ, FRAUD, ಫ್ರಾಡ್. ಬಟ್ ಅದರದ್ದು ಇದು ಅಡ್ಜೆಕ್ಟಿವ್ ಫಾರ್ಮ್, ಐ ಮೀನ್ ನೌನ್ ಫಾರ್ಮ್ ಬಂದು ಫ್ರಾಡ್ಯುಲೆಂಟ್, ಫ್ರಾಡ್ಯುಲೆಂಟ್. ಸೊ ಇಲ್ಲಿ ನೋಡಿ ಜೂ ಬರುತ್ತೆ, ಫ್ರಾಡ್ಯುಲೆಂಟ್. ನೆಕ್ಸ್ಟ್ ಹಾಗೆ ಇವೆಲ್ಲ ಸ್ವಲ್ಪ ವರ್ಡ್ಸು ಅಡ್ವಾನ್ಸ್ ಲೆವೆಲಲ್ಲಿ ಕಾಮನ್ ಆಗಿ ಯೂಸ್ ಮಾಡೋದಿಲ್ಲ, ಬಟ್ ಅದು ಇದೆ ಅನ್ನೋದು ನಮಗೆ ಗೊತ್ತಿರಬೇಕು. ಕ್ರೆಜುಲಸ್, ಕ್ರೆಜುಲಸ್. ಆಜುವಸ್, ಆಜುವಸ್, ಆಜುವಸ್. ಅಸ್ಸಿಜುವಸ್, ಅಸ್ಸಿಜುವಸ್. ಡೆಸಿಜುವಸ್, ಡೆಸಿಜುವಸ್. ಇನ್ಕ್ರೆಜುಲಸ್, ಇನ್ಕ್ರೆಜುಲಸ್. ಡಿ ಯು ಇದೆ ಬಟ್ ಜ ಅಂತ ಹೇಳ್ತೀವಿ ನಾವು. ನೆಕ್ಸ್ಟ್ ಡುವೆಲ್, ಡುವಲ್. ಡು ಅಂತ ಹೇಳಲ್ಲ ಆ್ಯಕ್ಚುಲಿ ಅದನ್ನು, ಬಟ್ ಅದು ಡು ಅಂತ ಹೇಳ್ದಂಗೆ ಅನಿಸುತ್ತೆ, ಬಟ್ ಆ್ಯಕ್ಚುಲಿ ಇಟ್ಸ್ ಜುವೆಲ್, ಜುವೆಲ್, ಜುವೆಲ್ ಅಂತಲೇ ಹೇಳ್ತೀವಿ, ಜುವೆಲ್. ಅದು ಸ್ವಲ್ಪ ನಮಗೆ ಡ ಮತ್ತು ಜ ಎರಡು ಮಿಕ್ಸ್ ಆಗಿರೋ ಸೌಂಡೇ ಬರುತ್ತೆ. ಡೈರೆಕ್ಟಾಗಿ ನಿಮಗೆ ಡ ಸೌಂಡ್ ಬರಲ್ಲ. ಡುವೆಲ್, ಡುವೆಲ್ ಅಂತ ಹೇಳಲ್ಲ, ಜುವೆಲ್, ಜುವೆಲ್. ಸೊ ಹಾಗಾಗಿ ಜ ಸೌಂಡು ಸ್ವಲ್ಪ ಬರುತ್ತೆ, ಡಿ ಮತ್ತು ಎರಡು ಮಿಕ್ಸ್ ಆಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಜ ಅಂತಲೇ ತೊಗೊಳ್ಳೋಣ, ಜುವೆಲ್, ಜುವೆಲ್. ಯಾಕದು ಡ್ಯುವೆಲ್ ಅಂತಿದ್ದೆ ಸರಿ ಇದೆಯಲ್ಲ ನಿಮ್ಗೆ ಅನಿಸ್ಬೋದು, ಡ್ಯುವೆಲ್ಲೇ ಅಲ್ವಾ, ಮತ್ತೆ ಯಾಕೆ ಅದನ್ನು ಚೇಂಜ್ ಮಾಡಿ ಹೇಳ್ತಿರೋ? ಜೂ ಅಂತ ಹೆಂಗೆ ಬರುತ್ತೆ? ಡಿಕ್ಷನರಿ ಪ್ರೊನೌನ್ಸಿಯೇಷನು ಮತ್ತು ಫಾರಿನರ್ಸ್ ಎಲ್ಲ ಹೀಗೆ ಅದನ್ನು ಯೂಸ್ ಮಾಡೋದು. ಓಕೆ, ಸೊ ದ್ಯಾಟ್ ಇಸ್ ದ ಕರೆಕ್ಟ್ ಪ್ರೊನೌನ್ಸಿಯೇಷನ್. ಸೊ ಡಿ ಯು ಬಂದಾಗ ನಾವು ಏನೇನು ಸೌಂಡ್ ನೋಡಿದ್ವಿ? ಡ ನೋಡಿದ್ವಿ, ಡ್ಯೂ ನೋಡಿದ್ವಿ, ಆಮೇಲೆ ಜು ನೋಡಿದ್ವಿ. ಜು ಅಂದರೆ ಜ, ಜು, ಜ. ಓಕೆ, ಹಾಂ. ನೆಕ್ಸ್ಟ್ ಇರೋದು ಬಂದು SURE, SURE, SURE ಕೊನೆಯಲ್ಲಿ ಬಂದರೆ ಅದನ್ನು ಹೇಗೆ ಹೇಳಬೇಕು? ಓಕೆ, ಸೊ ಇಲ್ಲಿ ನೋಡಿ, ಜರ್ ಅಂತ ಹೇಳಬೇಕು. ಕೊನೆಯಲ್ಲಿ ಬಂದಾಗ ಜರ್ ಅಂತ ಬರುತ್ತೆ, ಇನ್ನೊಂದು ಶೋರ್ ಅಂತ ಬರುತ್ತೆ, ಇನ್ನೊಂದು ಶರ್ ಅಂತ ಬರುತ್ತೆ. ಓಕೆ, ಈಗ ನೋಡಿ, ಜರ್ ಅಂತ ಎಲ್ಲೆಲ್ಲಿ ಹೇಳ್ತೀವಿ? MEA ಮೆ ಅಂತ ಹೇಳಬೇಕು, ಅಲ್ಲಿ ಎ ಸೈಲೆಂಟ್ ಆಗುತ್ತೆ ಆ ಲೆಕ್ಕದಲ್ಲಿ. ಮೆಷರ್ ಅಲ್ಲ, ಮೆಷರ್, ಮೆಷರ್ಮೆಂಟ್, ಮೆಷರ್. ಸೊ ಈ ಒಂದು ಸೌಂಡು ಕನ್ನಡದಲ್ಲಿ ನಾವು ಯೂಸ್ ಮಾಡಲ್ಲ, ಬಟ್ ಅದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಜ, ಮೆಷರ್, ಪ್ಲೆಷರ್, ಜರ್. ಓಕೆ, ಸೊ ಮೆಷರ್, ಟ್ರೆಷರ್, ಪ್ಲೆಷರ್. ಸೊ ಆರು ನಾವು ಹೇಳಬೇಕಾ ಬೇಡ ಅನ್ನೋದು ನಿಮಗೆ ಬಿಟ್ಟಿದ್ದದು. ನೀವು ಆರು ಹೇಳೋದಾದರೂ ಹೇಳಿ, ಇಲ್ಲಾಂದರೆ ಆರನ್ನ ಸೈಲೆಂಟ್ ಮಾಡಿ. ನಾನು ಕಾಮನ್ ಆಗಿ ಹೇಳಬೇಕಾದ್ರೆ ಕೊನೆಯಲ್ಲಿ ಬರೋ ಎಲ್ಲ ಆರ್ನೂ ನಾನು ಸೈಲೆಂಟ್ ಮಾಡ್ತೀನಿ. ನಾನು ನಿಮಗೆ ಹೇಳಬೇಕಾದ್ರೆ ಮಾತ್ರ ಆರ್ನ ಒತ್ತಿ ಹೇಳ್ತೀನಿ, ಬಟ್ ನಾನು ಆ್ಯಕ್ಚುಲ್ ಪ್ರೊನೌನ್ಸ್ ಮಾಡೋದು ಆರ್ ಸೈಲೆಂಟ್ ಆಗಿರುತ್ತೆ. ಉದಾಹರಣೆಗೆ ಮೆಷರ್,
ಪ್ಲೆಜರ್, ಟ್ರೆಜರ್, ನಾನು ಅಂತ ಹೇಳಲ್ಲ. ಕ್ಲೋಜರ್, ಲೀಜರ್ ಆರ್ ಲೆಜರ್. ಓಕೆ, ಆರ್ ಬೇಕಾದ್ರೆ ಪ್ರೊನೌನ್ಸ್, ಆರ್ ಸೈಲೆಂಟ್ ಮಾಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ. ಕಂಪೋಜರ್, ಕಂಪೋಜರ್ ಆರ್ ಕಂಪೋಜರ್. ಡಿಸ್ಕ್ಲೋಜರ್, displeasure, enclosure, exposure, foreclosure. ಓಕೆ, ಶ. ಇನ್ನು ಕೆಲವೊಂದು ವಿಚಿತ್ರವಾಗಿ ಬರ್ತಾನೆ. SURE ಶೋ ಅಂತ ಹೇಳ್ಬೋದು. ಶುವರ್ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಇದನ್ನು ಶುವರ್ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಶುವರ್ ಅಲ್ಲ, ಶೋ. ಐ ಆಮ್ ಶೋರ್ ಅಬೌಟ್ ದ್ಯಾಟ್. ಐ ಆಮ್ ನಾಟ್ ಶೋರ್. ಐ ಆಮ್ ನಾಟ್ ಶೋರ್ ಅಬೌಟ್ ದ್ಯಾಟ್. ಐ ಆಮ್ ಶೋರ್ ಅಬೌಟ್ ದ್ಯಾಟ್. ಆರ್ ಯು ಶೋರ್? ಸೊ ಇಟ್ಸ್ ಶೋರ್. ಅಶ್ಯೋರ್ ಅಥವಾ ಅಶ್ಯೂರ್ ಅಂತಲೇ ಹೇಳ್ತಾರೆ ಕೆಲವು ಸಲ. ಇದನ್ನು ಅಶ್ಯೋರ್ಡ್ ಅಥವಾ ಅಶ್ಯೂ, ಬೋತ್ ಆರ್ ಓಕೆ. ರೀಅಶ್ಯೋರ್, ರೀಅಶ್ಯೋರ್. ಎನ್ಶೋರ್, ಎನ್ಶೋರ್. ಇನ್ಶೋರ್, ಅನ್ಶೋರ್. ಸೊ SURE ಬಂದಾಗ ನೋಡಿ ಯಾವ ಥರ ಬರುತ್ತೆ ನೋಡಿ, ಶೋ ಅಂತ ಬರುತ್ತೆ. ಇವೆಲ್ಲ ವರ್ಡ್ಸನ್ನು ನೀವು ಹಾಗೆ ಹೇಳಬೇಕು. ಇನ್ನು ಇದೊಂದು ವರ್ಡ್ ಮಾತ್ರ ನಿಮಗೆ ಶರ್ ಅಂತ ಬರುತ್ತೆ, ಪ್ರೆಷರ್. ಅದು ಜರ್ ಆಗುತ್ತೆ, ಇದು ಪ್ರೆಷರ್. ಪ್ರೆಷರ್, ಪ್ರೆಷರ್ ಕುಕ್ಕರ್ ಕೇಳಿದ್ರಲ್ವ, ಪ್ರೆಷರ್. BP, ಬ್ಲಡ್ ಪ್ರೆಷರ್. ಸೊ ಪ್ರೆಷರ್, ಪ್ರೆಷರ್ ಅಲ್ಲ. ನಾವೇ ಅದನ್ನು ತಪ್ಪಾಗಿ ಪ್ರೆಷರ್ ಅಂತ ಹೇಳೋದು. ಪ್ರೆಷರ್ ಅಲ್ಲ, ಪ್ರೆಷರ್. ಏನು? ಪ್ರೆಷರ್. ಮೆಜರ್, ಟ್ರೆಷರ್, ಪ್ರೆಷರ್. ಸೊ ಇದನ್ನು ಕರೆಕ್ಟಾಗಿ ಪ್ರೊನೌನ್ಸ್ ಮಾಡಬೇಕು, ಪ್ರೆಷರ್. ಸೊ ಆರ್ ಸೈಲೆಂಟ್ ಮಾಡಿದ್ರು ಆಗುತ್ತೆ. ಎಲ್ಲದರಲ್ಲೂ ನೀವು ಆರ್ ಸೈಲೆಂಟ್ ಮಾಡ್ಬೋದು. ಓಕೆ, ಮಾಡಬಹುದು, ಕಡ್ಡಾಯ ಇಲ್ಲ. ರೈಟ್, ಗೊತ್ತಾಯ್ತಲ್ಲ?